ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಭುವನ್ ಟೈಲರಿಂಗ್ ಕ್ಲಾಸ್ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ, ಮನೆಯೆಲ್ಲ ನಿಮಗೆ ಪೇಪರ್ ಕಟ್ಟಿಂಗು ಸ್ಟಿಕ್ ಸೈಜ್ ಅಂದರೆ 30 ಸೈಜಿಂದೆಲ್ಲ ಹೇಳ್ಕೊಟ್ಟಿದ್ನಲ್ರೋ, ಅದು ತೋರಿಸಿದ್ದೆ ಅಲ್ಲ, ಅದಪ್ಪ ಇವಾಗ ನಾನು ದೊಡ್ಡ ಸೈಜ್ ಅಂದರೆ 40-42 ಸೈಜ್ದು ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಆಲ್ರೆಡಿ 34-36 ಕಾಮನ್ ಆಗಿ ನಿಮಗೆ ನಾನು ರೆಗ್ಯುಲರ್ ಕ್ಲಾಸಲ್ಲಿ ತೋರಿಸ್ತಾನೆ ಇರ್ತೀನಿ ಆ ಬ್ಲೌಸ್ದು, ಯಾಕಂದರೆ ನಮ್ಮ ಸೈಜ್ ಅದೇ ಆಗಿರೋದ್ರಿಂದ ಆ ಬ್ಲೌಸ್ ಕಟ್ಟಿಂಗ್ ಮಾಡ್ಬೇಕಾರೆಲ್ಲ ಹೇಳ್ಕೊಟ್ಟಿದ್ದೀನಿ. ಅದು ತುಂಬಾ ಇದೊಂದು 8-10 ವೀಡಿಯೋಸು ಇರೋದ್ರಿಂದ ಅದನ್ನು ತೋರಿಸ್ತಾ ಇಲ್ಲ. 40-42 ಎರಡು ಸೈಜ್ದು ಇವತ್ತು ವೀಡಿಯೋನ ತೋರಿಸ್ತಾ ಇದ್ದೀನಿ. ಓಕೆನಾ, ಇವತ್ತು ನೀಟಾಗಿ ನೋಡ್ಕೊಳ್ಳಿ. ಇದ್ರ ಜೊತೆಗೆ ನಮ್ಮ ಆನ್ಲೈನ್ ಸ್ಟೂಡೆಂಟ್ ಕೂಡ ಜಾಯಿನ್ ಆಗ್ತಾ ಇದ್ದಾರೆ. ಇವತ್ತು ರೆಗ್ಯುಲರ್ ಕ್ಲಾಸ್ ಅವ್ರು ಹೋಗ್ಬಿಟ್ಟು ಟೈಮ್ಸ್ ಮುಗಿತು ಅಂತೇಳಿ ಇವಾಗ ಆನ್ಲೈನ್ ಕ್ಲಾಸ್ ಅವ್ರು ಇದ್ದಾರೆ, ಅವ್ರ ಜೊತೆ ಈ ವಿಡಿಯೋ ಜನ ಶೇರ್ ಮಾಡ್ತಾ ಇರ್ತೀನಿ. ಅದ್ರ ಜೊತೆಗೆ ನೀವು ಕೂಡ ನೋಡಿಕೊಂಡು ಅದರಲ್ಲಿ ನಿಮ್ಗೆ ಏನೇ ಡೌಟ್ಗಳಿದ್ರು ಮೆಸೇಜ್ ಹಾಕಿ ನಿಮಗೆ ಕ್ಲಿಯರ್ ಮಾಡ್ತೀನಿ. ಅವ್ರು ಡೌಟ್ ಏನಾದ್ರು ಕೇಳಿದ್ರೆ ಇಲ್ಲೇ ಕ್ಲಿಯರ್ ಮಾಡ್ತೀನಿ. ಓಕೆನಾ, ಸರಿ, ಇಂಟ್ರೆಸ್ಟ್ ಆಗಿ ನೋಡಿಕೊಂಡ್ರೆ ಟೈಮ್ ಆಗ್ತಾ ಇದೆ, ಬೇಗ ಬೇಗ ಇವತ್ತು ಕ್ಲಾಸ್ ಶುರು ಮಾಡೋಣ. ಓಕೆ, ಸರಿ. ಓಕೆ, ಇವಾಗ ಬಂದು ಚೆಸ್ಟ್ ಮೆಜರ್ಮೆಂಟು 40 ಮತ್ತು 42 ಸೈಜು ಸೇಮೇ ಬರುತ್ತೆ. ಸಣ್ಣ ಪುಟ್ಟ ಅಷ್ಟೇ ಚೇಂಜಸ್ ಆಗುತ್ತೆ, ಇನ್ನೆಲ್ಲ ಸೇಮೇ ಬರುತ್ತೆ. ಓಕೆನಾ, 40 ಸೈಜ್ ಅಂತಂದರೆ ರೆಡಿ 40 ಮತ್ತು 42 ಇಲ್ಲಿದೆ ಅಲ್ವಾ, ಇವರು ಸಣ್ಣ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಇನ್ನೆಲ್ಲ ಸೇಮೇ ಬರುತ್ತೆ. ಓಕೆ, ಹಾಂ ಇಲ್ಲಿ, ಹಾಂ ಇಲ್ಲಿ ನೋಡಬೇಕು ನಿಮ್ಗೆ, ಇಲ್ಲಿ ವಿಡಿಯೋ ಮಾಡ್ತಾ ಇದ್ದಿಲ್ಲ ಅವ್ರಿಗೂ ಅರ್ಥ ಆಗಬೇಕಲ್ಲ. ಕಂದ 42 ಸೈಜು ಈ ರೀತಿ 4 ಭಾಗ ಮಾಡ್ಕೋಬೇಕು. ಅವ್ರ ಚೆಸ್ಟ್ ಮೆಜರ್ಮೆಂಟ್ ತೊಗೊಂಡು ಇದರಲ್ಲಿ 4 ಭಾಗ ಮಾಡ್ಕೋಬೇಕು. 4 ಭಾಗ ಮಾಡ್ಕೊಂಡಾಗ ಎಷ್ಟು ಬರುತ್ತೆ, 10.5 ಬರುತ್ತೆ. 10.5 ಬಂದಾಗ ನನ್ನ ಪೇಪರಲ್ಲಿ ಇಷ್ಟೇ ಇರೋದು, ಹಾಗಾಗಿ ನಾನು 10.5ಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬರುತ್ತೆ. ಇಲ್ಲಿ ಪೇಪರ್ ಇಷ್ಟೇ ಇರೋದ್ರಿಂದ ನಾನು 10.5 ಕರೆಕ್ಟಾಗಿ 10.5ಗೆ ರೆಡಿ ಮಾರ್ಕ್ ಬರುತ್ತೆ. ಇಲ್ಲಿ 2 ಇಂಚಸ್ಸು ಜಾಸ್ತಿ ತೊಗೋಬೇಕು. ಓಕೆ, ಪೇಪರ್ ಇಷ್ಟೇ ಇರೋದ್ರಿಂದ ನಾನು 10.5 ತೊಗೊಂಡಿದ್ದೀನಿ. ಇದರಲ್ಲಿ ಬಟ್ಟೆಯಲ್ಲಿ ನೀವು 12.5 ತೊಗೋಬೇಕು. ಓಕೆನಾ, 10.5ಗೆ 2 ಇಂಚ್ ಸೇರಿಸಿದ್ರೆ 12.5 ಆಗುತ್ತೆ. ನೆಕ್ಸ್ಟು ಬೆನ್ನಿನ ಉದ್ದ, ಬ್ಯಾಕ್ ಲೆಂತ್. ಬ್ಯಾಕ್ ಲೆಂತ್ ಬಂದು ಎಷ್ಟಿದೆ ಅವ್ರದ್ದು ಅಂದರೆ 14.5 ಇದೆ. ಬ್ಯಾಕ್ ಲೆಂತು 14.5 ಇದೆ. ಇಲ್ಲಿ ರೆಡಿ 14.5 ಇರುತ್ತೆ. ಲೈನಿಂಗ್ ಬ್ಲೌಸ್ಗೆ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು, 15.5 ಬರುತ್ತೆ. ಒಂದು ನಿಮಿಷ, 15.5ಗೆ 12.5 ಕಮ್ಮಿ ಬರುತ್ತೆ. ಹಾಗಾಗಿ ನಾನು ಬ್ಯಾಕ್ ಲೆಂತ್ನ 14.5ಗೆ ಹಾಕ್ತಾ ಇದ್ದೀನಿ. ಓಕೆ, ಏ 1 ಇಂಚ್ ಎಕ್ಸ್ಟ್ರಾ 15.5ನ ತೊಗೋಬೇಕು ಬಟ್ಟೆಯಲ್ಲಿ. ಓಕೆ, ಪೇಪರ್ ಕಟ್ಟಿಂಗ್ ಆಗಿರೋದ್ರಿಂದ 1 ಇಂಚು ಕಮ್ಮಿ ತೊಗೊತಾ ಇದ್ದೀನಿ. ಅರ್ಥ ಆಯ್ತಾ? ನೆಕ್ಸ್ಟು ಬೆನ್ನಿನ ಉದ್ದ 14.5, 1 ಇಂಚ್ ಎಕ್ಸ್ಟ್ರಾ 15.5 ತೊಗೋಬೇಕು ಲೈನಿಂಗ್ ಬ್ಲೌಸ್ಗೆ. ನಾನು ಪೇಪರ್ ಸಾಕಾಗಿಲ್ಲ ಅಂತ 14.5ನ ತೊಗೊತಾ ಇದ್ದೀನಿ. ಇವ್ರಿಗೆ ಎಷ್ಟಪ್ಪ ಬರುತ್ತೆ ನೆಕ್ಕು, ಶೋಲ್ಡರ್ ಸ್ಲೀವ್, ಆರ್ಮೋಲ್ ಸೈಡ್ ಅಂದರೆ ನೆಕ್ ಬಂದು 2.5 ಬರುತ್ತೆ. ಓಕೆ, ಶೋಲ್ಡರು 3.5 ಬರುತ್ತೆ. ಇದನ್ನ ಆಪ್ಷನ್ ಇರುತ್ತೆ ಇಲ್ಲಿ 3.5 ಶೋಲ್ಡರು. ಕೆಲವ್ರಿಗೆ ಭುಜ ಜಾಸ್ತಿ ಬೇಕು ಅಂತ ಕೇಳ್ತಾರೆ, ಇನ್ನು ಕೆಲವರು ಇಲ್ಲ ನಮಗೆ ಮೀಡಿಯಮ್ಮೇ ಸಾಕು ಅಂತ ಕೇಳ್ತಾರೆ, ಅವ್ರಿಗೆ 3 ತೊಗೋಬೋದು. ಜಾಸ್ತಿ ಬೇಕು ಅಂದರೆ 3.5 ಕೂಡ ತೊಗೋಬೋದು. ಕಾಮನ್ನಾಗಿ 3.5 ದಪ್ಪಾಗಿರೋರಿಗೆ ಭುಜ ಜಾಸ್ತಿ ಇಟ್ಟರೆ ನೀಟಾಗಿ ಕುತ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಇದನ್ನು 3.5 ತೊಗೊತಾ ಇದ್ದೀವಿ. ಅಟ್ಯಾಚಿಂಗ್ ಅಟ್ಯಾಚಿಂಗ್ ಹೋದರೆ ರೆಡಿ 3 ಇಂಚೇ ಬರುತ್ತೆ. ಓಕೆನಾ, ನೆಕ್ಸ್ಟು ಸ್ಲೀವ್ ಹಾರ್ಮೋಲ್ ಸೈಡು ಕೂಡ 5.5 ಬರುತ್ತೆ. ಎರಡೂ ಕಡೆಯೂ 5.5-5.5 ಬರುತ್ತೆ. ಓಕೆ, ಲೈನ್ ಹಾಕ್ಕೊಳ್ಳೋಣ. ಓಕೆ, ಮೈಕ್ ಕೂಡ ಆಫ್ ಮಾಡ್ರೋ. ಇದು ಬ್ಯಾಕು, ಇದು ಫ್ರಂಟ್. ಓಕೆ, ಬ್ಯಾಕಲ್ಲಿ 1 ಇಂಚ್ ಇಟ್ಕೊಂಡು, ಕಂಪಲ್ಸರಿ 1 ಇಂಚ್ ಇಟ್ಕೋಬೇಕು ಬ್ಯಾಕಲ್ಲಿ. ಬ್ಯಾಕಲ್ಲಿ 1 ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ತೆಗಿಬೇಕು. ರೌಂಡ್ ಶೇಪು ತುಂಬ ನೀಟಾಗಿನೇ ಬರಬೇಕು. ಓಕೆ, ಆಮೇಲೆ ಫ್ರಂಟಲ್ಲಿ 1/2 ಇಂಚ್ ಬಿಡಬೇಕು, ಇಲ್ಲಿ 1/2 ಇಂಚ್ ಇಡಬೇಕು. ಎಲ್ಲರಿಗೂ ಸೇಮಾ ಮ್ಯಾಮ್ ಅಂತ ಮೊನ್ನೆ ಯಾರೋ ಕೇಳಿದ್ರು, ಹೌದು ಸಣ್ಣ ದಪ್ಪ ಎಲ್ಲ ಇರೋರಿಗೆಲ್ಲ ಸ್ಲೀವ್ ಆರ್ಮೋಲ್ ಸೈಡಲ್ಲಿ ಎಲ್ಲರಿಗೂ 1/2 ಇಂಚೇ ಬರುತ್ತೆ. ಇಲ್ಲಿ 1 ಇಂಚು, ಇಲ್ಲಿ 1/2 ಇಂಚು, ಈ ರೀತಿ ತೊಗೋಬೇಕು. ಓಕೆ, ನೆಕ್ಸ್ಟು ಬ್ಯಾಕ್ ಡಿ ಪಿ ಅವ್ರದ್ದು ರೆಡಿ ಬಂದು 9 ಇದೆ.
ಅರ್ಧ ಇಂಚು ಎಕ್ಸ್ಟ್ರಾ 9.5 ತಗೊಂತಾ ಇದ್ದೀನಿ. ಇದು 9.5 ಬ್ಯಾಕ್ಗೆ. ಫ್ರಂಟ್ ಡೀಪ್ ಬಂದು ಅವರು 7.5 ಕೊಡ್ತಾ ಇದ್ದೀನಿ. ಇದನ್ನು ಆಪ್ಷನ್ ಅವ್ರು ಎಷ್ಟು ಇಟ್ಕೊತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. 7.5 ಎಷ್ಟಾದ್ರೂ ತಗೋಬೋದು. ಇಲ್ಲ, ಅವ್ರು ಫ್ರಂಟ್ ಡೀಪ್ ಅಳತೆ ಕೊಟ್ಟಿಲ್ಲ, ಸೊ 7 ಇಟ್ಕೊತೀನಿ. ಬೇಕು ಅಂದರೆ ಒಂದು 1/2 ಇಂಚು ಅವರು ಎಕ್ಸ್ಟ್ರಾ ತೊಗೊಳ್ಳಿ, ಯಾಕೆ ಸುಮ್ಮನೆ ಆಮೇಲೆ ಜಾಸ್ತಿ ಕೊಟ್ಟರೆ ಸರಿ ಹೋಗಲ್ಲ. 7 ಇಂಚನ್ನ ತೊಗೊತಾ ಇದ್ದೀನಿ. ಓಕೆ, ಇದು ರೌಂಡ್ ಶೇಪು, ಮಾಮೂಲಿ ರೌಂಡ್ ಶೇಪ್ನ ತೆಗಿಬೋದು. ಸ್ವಲ್ಪ ದಪ್ಪ ಇರೋರಿಗೆ ಒಂದು 1/2 ಇಂಚು ಹೊರಗಡೆ ಹೋಗಿ ರೌಂಡ್ ಶೇಪ್ ಕೂಡ ತಗೋಬೋದು ಈ ರೀತಿ. ಇದು ಆಪ್ಷನ್, ಇದು ಎಲ್ಲರಿಗೂ ಬರಲ್ಲ. ಸ್ವಲ್ಪ ನಮ್ಗೆ ಅಗಲ ಬೇಕು ಅನ್ನೋರಿಗೆ ಮಾತ್ರ ಎಕ್ಸ್ಟ್ರಾ ರೌಂಡ್ ಶೇಪ್ ಬರುತ್ತೆ. ಬ್ಯಾಕಲ್ಲೂ ಅಷ್ಟೇ, ತುಂಬ ಡೀಪ್ ಹಾಕಲ್ಲ, ಮೀಡಿಯಮ್ ಹಾಕ್ತೀವಿ ಅಂದರೆ ಒಂದು 1/2 ಇಂಚು ರೌಂಡ್ ಶೇಪ್ನ ತಗೊಳ್ಳಿ. ಈ ಥರ ಒಂದು 1/2 ಇಂಚು ಮಾತ್ರ ರೌಂಡ್ ಶೇಪ್ನ ತಗೋಬೇಕು. ಓಕೆನಾ? ಇಷ್ಟೇನೋ ಅರ್ಥ ಆಯಿತು ಮ್ಯಾಮ್. ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಈ ಸೈಡ್ ಮಾಡೋದು ನಮಗೆ ಗೊತ್ತಾಗಲ್ಲ ಅಂತಂದರೆ ಇದನ್ನು ಫ್ರಂಟ್ ಲೆಂತ್ನ ಅಳತೆ ತೊಗೋಬೇಕು ಕಂಪಲ್ಸರಿ. ಫ್ರಂಟ್ ಲೆಂತ್ ಹೆಂಗೆ ಅಳತೆ ತೊಗೋಬೇಕು ಅಂತಂದರೆ ಭುಜದಿಂದ, ನಾನು ತೋರಿಸಿ, ಇದು ದಪ್ಪ ಇರೋರಿಗೆ ಭುಜದಿಂದ ಇಲ್ಲಿವರೆಗೂ ಫ್ರಂಟ್ ಲೆಂತು ಅಳತೆ ತೊಗೋಬೇಕು. ಓಕೆನಾ? ಇಲ್ಲಿವರೆಗೂ ಅಳತೆ ತೊಗೋಬೇಕು. ಸೊ ಅವ್ರು ಅಳತೆ ಕೊಟ್ಟಿಲ್ಲ. ನಾನು ಕಾಮನ್ನಾಗಿ ಬೆನ್ನಿನ ಉದ್ದ ಎಷ್ಟಿರುತ್ತೋ, ಅವರು ಬೆನ್ನಿನ ಫ್ರಂಟ್ ಲೆಂತ್ ಕೊಟ್ಟಿಲ್ಲ, ನಾವು ಈ ರೀತಿ ಕೂಡ ತೊಗೋಬೋದು. ಬೆನ್ನಿನ ಉದ್ದ ಎಷ್ಟು ತೊಗೊಂಡಿದೆ, ರೆಡಿ ಬಂದು 14.5 ತೊಗೊಂಡಿದ್ದೀವಿ. ಇದರಲ್ಲಿ ನಾವು 1 ಇಂಚ್ ಎಕ್ಸ್ಟ್ರಾ ತೇಲ್ ಸೇರಿಸಿದ್ರೆ 15.5 ಆಗುತ್ತೆ. ಅದರಲ್ಲಿ 2 ಇಂಚ್ ಕಮ್ಮಿ ಮಾಡಿದ್ರೆ 13.5 ಬರುತ್ತೆ. ಓಕೆನಾ? 13.5 ಮಾರ್ಕ್ ಹಾಕ್ಕೋಬೇಕು ಇಲ್ಲಿ. ಇದು ಫ್ರಂಟ್ ಲೆಂತ್ ಮಾರ್ಕು. ಓಕೆನಾ? ಇದು ಪೇಪರ್ ಸಾಕಾಗ್ತಾ ಇಲ್ಲ, ಹಾಗಾಗಿ 13.5 ಬಂದಿದೆ ಪೇಪರಲ್ಲಿ. ನೀವು ಕಟ್ ಮಾಡಬೇಕಾದ್ರೆ ಒಂದು 1/2 ಇಂಚು ನೀವು 13.5 ಕಟ್ ಮಾಡ್ಕೊಳ್ಳಿ. ಓಕೆನಾ? ಇಷ್ಟು ಅರ್ಥ ಆಯ್ತಲ್ವಾ? ಕೆಲವರು ದಪ್ಪ ಇದ್ದಾಗ ಈ ಸೈಜವರು ಚೆಸ್ಟು, ಕೆಲವರು ಮೀಡಿಯಮ್ ಇರುತ್ತೆ, ಕೆಲವರು ದಪ್ಪ ಇದ್ದಾಗ 1 ಇಂಚು 1.75 ಇಂಚು ನಾವು ಫ್ರಂಟ್ ಲೆಂತ್ನ ಇಳಿಸ್ಕೋಬೇಕು. ಇದು ಚೆಸ್ಟ್ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ ಫ್ರಂಟ್ ಲೆಂತು. ಕೆಲವರಿಗೆ ಬೆನ್ನಿನ ಉದ್ದ 14.5 ತೊಗೊಂಡು ಫ್ರಂಟ್ ಲೆಂತ್ 13.5 ತೊಗೊಂಡ್ರೆ ಆಗತ್ತೆ. ಆದರೆ ಚೆಸ್ಟ್ ಮೆಜರ್ಮೆಂಟು ದಪ್ಪ ಇದ್ದಾಗ ಈ ಭಾಗನ 1 ಇಂಚು ಎಕ್ಸ್ಟ್ರಾ ತೊಗೋಬೋದು. 14 ಕೂಡ ತೊಗೋಬೋದು, 14.5 ಕೂಡ ತೊಗೋಬೋದು. ಚೆಸ್ಟ್ ಮೆಜರ್ಮೆಂಟ್ 42 ಇದ್ದಾಗ ಕೇಳ್ಬೋದು ನೀವು, ಮ್ಯಾಮ್ ಬೆನ್ನಿನ ಉದ್ದನೂ 14 ತೊಗೊಂಡಿದ್ದೀರಾ, ಫ್ರಂಟ್ ಲೆಂತು 14.5 ತೊಗೊಂಡಿದ್ದೀರಾ, ಫ್ರಂಟ್ ಲೆಂತು 14.5 ತೊಗೊಂಡಾಗ ಎರಡೂ ಸೇಮೇ ಬರಲ್ವಾ ಮ್ಯಾಮ್ ಅಂತ ಕೇಳ್ಬೋದು. ಈ ಭಾಗ ಸೇಮ್ ಬರುತ್ತೆ ಹೊರತು ಈ ಭಾಗ ಚೇಂಜಸ್ ಆಗಲ್ಲ. ಇದು ಡಾಟ್ ಇಟ್ಕೊಂಡಾಗ ಮೇಲೆ ಬರುತ್ತೆ, ನಮ್ಮ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಅರ್ಥ ಆಯ್ತಲ್ವಾ? ಇದು ತುಂಬ ಜನ ಕನ್ಫ್ಯೂಸ್ ಇರುತ್ತೆ. ಯಾಕೆಂತಂದರೆ ಅಯ್ಯೋ 14.5 ಇದೇ ಸಮ ಬಂದರೆ ಪಟ್ಟಿ ಪೀಸ್ ಆಗ್ತಾಗ ಇನ್ನೂ ಅಪ್ ಆ್ಯಂಡ್ ಡೌನ್ ಫ್ರಂಟ್ ಉದ್ದ ಬಂದ್ಬಿಡುತ್ತಲ್ವಾ ಅಂತ. ನಾವು ತೊಗೊತಾ ಇರೋದು ಫ್ರಂಟ್ ಲೆಂತ್ ಮುಂಬಾಯಿ ಮಾತ್ರ ಉದ್ದ ತೊಗೊತಿರೋದೇ ಹೊರತು ಈ ಭಾಗನ ಅಲ್ಲ. ಈ ಭಾಗ ತೊಗೊಂಡಾಗ ಹೆಚ್ಚು ಕಮ್ಮಿ ಜಾಸ್ತಿ ತೊಗೊಂಡಾಗ ಮಾತ್ರ ಅಪ್ ಆ್ಯಂಡ್ ಡೌನ್ ಬರೋದು. ಓಕೆನಾ? ಇವಾಗ ನೀವು ಅನಿಸುತ್ತೆ ಮ್ಯಾಮ್ ನಾವು ಇವೆಲ್ಲ ಅಳತೆ ತೊಗೊಂಡಿಲ್ವಲ್ಲ, ಹೆಂಗೆ ತೊಗೊಳ್ಳೋದು ಅಂದರೆ ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ಹಾಕಿರ್ತೀರಲ್ಲ ಪುಟ, ಇಲ್ಲಿಂದ 1.5 ತೊಗೊಳ್ಳಿ, ಲಾಸ್ಟಲ್ಲಿ ಮೈಕುಳ ಆಫ್ ಮಾಡ್ರೋ, ಲಾಸ್ಟಲ್ಲಿ ಇಲ್ಲಿ 1/2 ಇಂಚು ತೊಗೊಳ್ಳಿ ಆಯಿತಾ? ಇಲ್ಲೇನಾದರೂ ನೀವು 14.5 ತೊಗೊಂಡಾಗ ಮಾತ್ರ ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ಮೇಲೆ ತೊಗೊಳ್ಳಿ. ಫ್ರಂಟ್ ಲೆಂತ್ ಅವ್ರ ಚೆಸ್ಟ್ ಮೆಜರ್ಮೆಂಟ್ ಜಾಸ್ತಿ ಇದೆ ಅಂತ ಅಂದಾಗ ಈ ಭಾಗನ ಕಮ್ಮಿ ತೊಗೊಳ್ಳಿ. ಇವರು 3 ಡಾಟ್ ಅಂತ ಹೇಳಿದ್ದಾರೆ, ನಾವು ಹಂಗಾಗಿ ಇಲ್ಲಿ ನಾನು 1 ಇಂಚ್ ತೊಗೊತಾ ಇದ್ದೀನಿ. 4 ಡಾಟ್ ಆಗಿದ್ದರೆ 1/2 ಇಂಚು ಸಾಕು. ಕೆಲವರು 3 ಡಾಟ್ ಕೂಡ ಇಟ್ಕೊತಾರೆ ಇಲ್ಲಿ, ಕೆಲವರು 4 ಡಾಟ್ ಕೂಡ ಇಟ್ಕೊತಾರೆ. ಇದು ಆಪ್ಷನ್, ಇದು ಇಲ್ಲೊಂದು ಡಾಟ್ ಬರುತ್ತಲ್ರೋ ಇದು ಆಪ್ಷನ್ನು. ನಾನು ಇದಕ್ಕೆ ಕಟ್ ಮಾಡಿರ್ತೀನಿ, ಅಲ್ಲಿ ನಾನು ಮಾರ್ಕ್ ಹಾಕಿ ಕಳಿಸಿರ್ತೀನಿ. ಅಕಸ್ಮಾತ್ ನೀವು ಇದನ್ನು ಡಾಟ್ ಹಿಡಿತೀವಿ ಅಂತಂದರೆ ಇಲ್ಲಿ ಕಟ್ ಮಾಡ್ಕೋಬೇಕು, ಡಾಟ್ ಹಿಡಿಯಲ್ಲ ಅಂದರೆ ಹಿಂಗೆ ಕ್ರಾಸಿಗೆ ಕಟ್ ಮಾಡ್ಕೋಬೇಕು. ಇಷ್ಟು ಅರ್ಥ ಆಯ್ತೇನ್ರೋ? ಇವಾಗ ಈ 3 ಲೈನನ್ನು ಸೇರಿಸೋಣ. 1 ನಿಮಿಷ ಕಂದ ಈ ಲೈನ್ ಹಾಕ್ಬಿಟ್ಟು ಆಮೇಲೆ ಕ್ವಶನ್ ಏನಾದ್ರು ಡೌಟ್ಗಳಿದ್ರೆ ಕೇಳ್ಕೊಳ್ಳಿ. ಓಕೆ, ಇಷ್ಟು ಕ್ಲಿಯರ್ ಆಯಿತು. ಓಕೆನಾ? ಓಕೆ ಕಂಡ್ರೆ, ಏನಾದ್ರು ಡೌಟ್ ಇದೆಯಾ ಕೇಳೋದು? ಇಷ್ಟಲ್ಲ ಹೇಳ್ಕಂದ ಮ್ಯಾಮ್, ಫ್ರಂಟಲ್ಲಿ 14.5 ತಗೊಂತೀವಿ ಮ್ಯಾಮ್. ಹೌದು. ಸೈಡ್ ಇಲ್ಲಿ ಕಂಕಣ ಸುತ್ತ ಚಾಗ ಸೈಡ್ ಮ್ಯಾಮ್ ಅದನ್ನ ಸ್ಲೀವ್ ಹಸ್ತೀವಲ್ಲ ಮ್ಯಾಮ್. ಹೌದು. ಅಲ್ಲಿ ಪಟ್ಟಿ ಪೀಸು ಅಲ್ಲಿ ಲಾಸ್ಟ್ ಅಲ್ಲಿ 2.5 ಬರುತ್ತೆ ಮ್ಯಾಮ್.
ಅದೇ ಕಂದ ಫ್ರಂಟ್ ಅಲ್ಲಿ ಈ ರೀತಿ ತಗೊಂಡಾಗ ಈ ಭಾಗನ 1 ಇಂಚು ಎಕ್ಸ್ಟ್ರಾ ತಗೋಬೇಕು ಅಂತ ಹೇಳಿದ್ ನಾನು. ಮೇಲಕ್ಕೆ ತಗೋಬೇಕು ಅಲ್ಲಿ ಇಲ್ಲ, ಅಲ್ಲಿ ಜಾಸ್ತಿ ತಗೊಳಕ್ ಹೋದ್ರೆ ಏನಾಗುತ್ತೆ, ಫ್ರಂಟ್ ಲೆಂತ್ ಜಾಸ್ತಿ ಆಗತ್ತಲ್ಲ. ಅಲ್ಲ ಚೆಸ್ಟ್ ದಪ್ಪ ಇದ್ದವ್ರಿಗೆ, ಓಕೆನಾ, ಚೆಸ್ಟ್ ದಪ್ಪ ಇದ್ದವ್ರಿಗೆ 14.5 ತಗೊಂಡಾಗ ಫ್ರಂಟ್ ಲೆಂತ್ 14.5 ತಗೊಂಡಿರ್ತೀಯ, ಲಾಸ್ಟ್ ಅಲ್ಲಿ ತೋಳಿನ ಕೆಳಭಾಗದಿಂದ ಪಟ್ಟಿ ಪೀಸರ್ಗು ತಗೊಂಡಿದ್ನಲ್ಲ ಕಂದ, ಆ ಭಾಗನ 7 ಇಲ್ಲ 7.5 ಅಲ್ಲಿ ನಾವು ಎಂಡ್ ಮಾಡ್ಕೋಬೇಕು. ಇವಾಗ ನಾನು 1 ಇಂಚ್ ಮೇಲಕ್ಕೆ ತಗೊಂಡಿದ್ದೀನಿ, ಇದನ್ನ ಚೆಕ್ ಮಾಡಿ ನೋಡಿದ್ರೆ ಅಲ್ಲಿ 7.5 ಇರುತ್ತೆ. ಪಟ್ಟಿ ಪೀಸ್ ಎಲ್ಲ ಸೇರಿಸಿದ್ರೆ ಬ್ಯಾಕ್ ಲೆಂತ್ ಫ್ರಂಟ್ ಲೆಂತ್ ಸೇಮೇ ಬರುತ್ತೆ. ಓಕೆನಾ, ಬೇರೆ ಯಾರಾದ್ರೂ ಡೌಟ್ ಇದೆಯಾ, ಬರ್ತಿ ಏನಾದ್ರು ಡೌಟ್ ಇದೆಯಾ ಕಂದ? ಇಷ್ಟೊಳಗೆ ಇಷ್ಟು ಕಂಪ್ಲೀಟ್ ಆಯ್ತು, ಕಟ್ ಮಾಡ್ಬಿಟ್ಟು ಡಾಟ್ ಮಾರ್ಕ್ ಹಾಕ್ಲಾ? ಇನ್ನೇನು ಡೌಟ್ ಇಲ್ವಾ ಇದರಲ್ಲಿ? ಓಕೆ ಕಂದ, ಮೈಕ್ ಆಫ್ ಮಾಡು. ಓಕೆ, ಇವಾಗ ಇದನ್ನ ತೆಗಿಯೋಣ, ಆಮೇಲೆ ಕಟ್ ಮಾಡ್ಬೇಕಾದ್ರೆ ಲೈನಿಂಗು ಕಟ್ ಮಾಡ್ಬಿಟ್ಟೆ, ನಿಮಗೆ ಕಾಣಿಸಕ್ಕಿರ್ಲಿ ಅಂತ ಹಾಕೊಂಡಿದ್ದು, ವೈಟ್ ವೈಟೇ ಕಾಣುತ್ತೆ ಅಂತ. ಓಕೆ, ಇವಾಗ ನೋಡ್ಕೊಳ್ರೋ, ರೌಂಡ್ ಶೇಪ್ ಎಲ್ಲ ಹಾಳು ಮಾಡ್ತಿರಲ್ಲ, ನೀಟಾಗಿ ರೌಂಡ್ ಶೇಪ್ ಹೆಂಗೆ ಕಟ್ ಮಾಡಬೇಕು ಅಂತ ನೋಡಿ. ಇಲ್ಲಿ ಕೈ ಹಾಕ್ಕೊಂಡು ನೀಟಾಗಿ ಹಿಂಗೆ ಇಟ್ಕೊಂಡು ಬಟ್ಟೆನೂ ಅಷ್ಟೇ ನೋಡಿ, ನನ್ನ ಕೈ ಎಷ್ಟು ನೀಟಾಗಿ ತಿರುಗ್ತಾ ಇದೆ ಅಂತ ಈ ರೀತಿ ಬರಬೇಕು. ರೌಂಡ್ ಶೇಪ್ ತೆಗಿರೋ ಅಂತ ಅಂದರೆ ಆ ರೌಂಡ್ ಹೋಗಿ ಅದು ವಿ ಶೇಪ್ ಆಗೋಗಿರುತ್ತೆ. ಇಲ್ಲೂ ಅಷ್ಟೇ ನೋಡು, ಎಷ್ಟು ನೀಟಾಗಿ ಶೇಪ್ ತೆಗಿಬೇಕು. ಇಲ್ಲಿ ಓಪನ್ ಮಾಡಿ ತೋರಿಸ್ತೀನಿ ಆಮೇಲೆ. ಓಕೆ, ಇವಾಗ ಲಾಸ್ಟಲ್ಲಿ ಕಟ್ ಮಾಡಿ, ಇದನ್ನು ಬಿಗಿಯಾಗಿ ಇಟ್ಕೊಂಡಿರಬೇಕು ಬಟ್ಟೆಯಲ್ಲಿ ಕೈನಲ್ಲಿ. ಓಕೆ, ನೆಕ್ಸ್ಟು ಸ್ಲೀವ್ ಆರ್ಮೋಲ್ ಸೈಡ್, ಇಲ್ಲೂ ಅಷ್ಟೇ ಎಕ್ಸ್ಟ್ರಾ ಕಟ್ಟಿಂಗ್ ಸ್ಲೀವ್ ಆರ್ಮೋಲ್ ಸೈಡಲ್ಲಿ ಇರುತ್ತಲ್ಲ, ಇದು ಇಂಪಾರ್ಟೆಂಟು, ಅಷ್ಟು ನೀಟಾಗಿ ಕಟ್ ಮಾಡಿರಬೇಕಿದು. ಓಕೆ ನೋಡಿ, ಎಷ್ಟು ನೀಟಾಗಿ ಬರುತ್ತೆ, ತುಂಬ ಜಾಸ್ತಿನೂ ತಗೋಬಾರ್ದು. ನಿಮಿಷ ಶೋಲ್ಡರ್ ಕಟ್ ಮಾಡ್ಕೊಂಡು, ಇದನ್ನು ಸೇವ್ ಮಾಡ್ಕೋಬೇಕು, ಗೊತ್ತಾಯ್ತರಾ, ಈ ಭಾಗನ ಸೇವ್ ಮಾಡ್ಕೋಬೇಕು. ಏನಕ್ಕೆ ಅಂದರೆ ಈ ಪೀಸಲ್ಲೇ ಪಟ್ಟಿ ಪೀಸ್ನ ಮಾಡ್ಕೊಳ್ಳೋದು, ಈ ಪೀಸ್ನ ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ ಮಾಡಿ ಕೂರಿಸ್ತೀರ, ಕಟಿಂಗ್ ಆಯಿತು ಮ್ಯಾಮ್ ಅಂತೀರ. ಕಟ್ ಮಾಡಿದ್ಮೇಲೆ ನಾನೇನು ಮಾಡಲಿಕ್ಕಾಗತ್ತೆ, ಕಟಿಂಗ್ ಮಾಡೋದಕ್ಕಿಂತ ಮುಂಚೆ ಕೇಳಬೇಕು ತಾನೆ. ಓಕೆ, ಈ ಪೀಸ್ ಇದೆಯಲ್ರೋ, ಇದನ್ನ ಸೆಂಟ್ರಿಗೆ ಕಟ್ ಮಾಡಬೇಡಿ, ಈ ರೀತಿಯೇ ಕಟ್ ಮಾಡಿ ಸೇವ್ ಮಾಡಿ ಇಟ್ಕೊಳ್ಳಿ ಆಯಿತಾ. ಇದರಲ್ಲಿ ಪಟ್ಟಿ ಪೀಸ್ನ ಕಟ್ ಮಾಡ್ಕೋಬೇಕು. ಹಾಂ, ಓಕೆ, ಇದು ಡಾಟ್ ಮಾರ್ಕ್ ಆಯಿತು, ಇದು ರೌಂಡ್ ಶೇಪ್ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ನೋಡೋ, ಎಷ್ಟು ನೀಟಾಗಿ ಬಂದಿದೆ ರೌಂಡ್ ಶೇಪು ಕಾಣಿಸ್ತಿದ್ಯಾ? ಗುಡ್ ಅಂತ ಯಾರು ಹೇಳ್ತಾ ಇಲ್ಲ, ನೋಡು ಇಷ್ಟು ನೀಟಾಗಿ ಬಂದಿದೆ. ಓಕೆನಾ, ಇವಾಗ ಡಾಟ್ ಮಾರ್ಕ್ ಇದು ತುಂಬ ಇಂಪಾರ್ಟೆಂಟು ಕಣ್ರಪ್ಪ, ನೋಡ್ಕೊಳ್ರೋ, ಇದು ಮೇಲಕ್ಕೆ ಹೋಗುತ್ತೆ ಅಂತ ಹಿಂಗೆ ಇಟ್ಟಿದ್ದೀನಿ. ಈ ಡಾಟ್ ಮಾರ್ಕು ಪ್ರತಿಯೊಬ್ಬರಿಗೂ ಇಲ್ಲಿರುತ್ತಲ್ವ, ಇದರಲ್ಲಿ ಎಷ್ಟು 4.5 ಬಂದಿದೆ ನೋಡಿ. ನೀವು ಇಲ್ಲಿ 1.5 ತೊಗೊಂಡು ಮೇಲಕ್ಕೆ ಎತ್ತಿದ್ರು 4.5 ಬರುತ್ತೆ, ನೀವು ಅಳತೆ ತೊಗೊಂಡು 4 ಇರುತ್ತೆ, 1/2 ಇಂಚ್ ಎಕ್ಸ್ಟ್ರಾ 4.5 ಬರುತ್ತೆ. ಓಕೆನಾ, ಇವಾಗ ಈ ರೀತಿ ಸೆಂಟ್ರಲ್ಲಿ ತೊಗೊಂಡಾಗ 4.5 ಬಂದಿದೆ, ಅದರಲ್ಲಿ ಅರ್ಧ ಮಾಡಿದ್ರೆ 2.5 ಬರುತ್ತೆ, ಅಲ್ಲಿಗೊಂದು ಪಾಯಿಂಟ್ ಹಾಕ್ಕೊಂಡು ಮುಂದೆ 2 ಇಂಚ್ ಇಟ್ಕೊಳ್ಳಿ. ಪ್ರತಿಯೊಬ್ಬರು ಸಣ್ಣ ದಪ್ಪ ಯಾರೇ ಇರಲಿ, ಇಲ್ಲಿ 2 ಇಂಚ್ ಇರಲಿ. ಓಕೆನಾ, ಈ ರೀತಿ ಬರಲಿ. ಓಕೆ, ನೆಕ್ಸ್ಟು ಇದು ಕೂಡ 3.5 ಬರುತ್ತೆ, ಇಲ್ಲಿ ಇಲ್ಲಿ 3.5 ತಗೊಳ್ಳಿ. ಆಮೇಲೆ ಈ ಭಾಗ ದಪ್ಪ ಇರೋರು ಕೇಳಿಸ್ಕೊಳ್ಳಿ, ಇಲ್ಲಿ ಚೆಸ್ಟು ಮೀಡಿಯಮ್ ಇರೋರಿಗೆ 2.5 ಬರುತ್ತೆ, ದಪ್ಪ ಇನ್ನೂ ತುಂಬ ದಪ್ಪ ಇರೋರಿಗೆ 3 ಇಂಚ್ ಕೂಡ ಬರುತ್ತೆ. ಇದಾದಮೇಲೆ ಇನ್ನೊಂದು ಕ್ವಶನ್ ನಿಮ್ಮಿಂದ ಬರಬೇಕು, ಏನು ಅಂತ ಆಮೇಲೆ ಕೇಳ್ತೀನಿ ನಾನು, ಇದು ಮುಗಿಸ್ಬಿಡ್ತೀನಿ.
ಇಲ್ಲಿಂದ ಇಲ್ಲಿ ಎರಡೂವರೆ ಬರುತ್ತೆ. ಮೇಲಕ್ಕೆ ಈ ಸೆಂಟ್ರಿಂದ ಎರಡು ಇಂಚ್ ಇಟ್ಕೊಂಡು ಈ ಕೋನ್ನ ತಗೊಳ್ಳಿ. ಓಕೆನಾ? ಇದು ಆಮೇಲೆ ಲಾಸ್ಟಲ್ಲಿ ಎರಡು ಇಂಚ್ ಇಟ್ಕೊಂಡು ಹೀಗೆ ನಾಲ್ಕೂವರೆ ಇಂಚು ತಗೊಳ್ಳಿ. ಕಚ್ಚಾ ಜಾಸ್ತಿ ಬಿಟ್ಟಾಗ ನಾವು ಐದು ಇಂಚ್ ಕೂಡ ತೊಗೋಬೋದು. ಈ ಸೈಡು ಕಚ್ಚಾ ಜಾಸ್ತಿ ಬಿಟ್ಟಾಗ ನಾವು ಐದು ಇಂಚ್ ಕೂಡ ತೊಗೋಬೋದು. ಆಮೇಲೆ ಸ್ಲೀವ್ ಹಾರ್ಮೋಲ್ ಸೈಡಲ್ಲಿ ಒಂದು ಇಂಚು ಹೊರಗೆ ತೊಗೊಂಡು ಈ ಲೈನ್ ಇದೆಯಲ್ರೋ ಈ ರೀತಿ ಲೈನ್ ಹಾಕ್ಕೊಂಡು ಇಲ್ಲಿಂದ ಮೂರು ಇಂಚು ಇಲ್ಲ ಮೂರುವರೆ ಇಂಚಿಗೆ ಒಂದು ಲೈನ್ ಹಾಕಿ. ಓಕೆನಾ? ಇದರಲ್ಲಿ ಏನಾದರೂ ಡೌಟ್ ಇದೆಯಾ ಕೇಳಬೇಕು, ಇದ್ರಲ್ಲಿ ಡೌಟ್ ಬರಲೇಬೇಕು. ಹೇಳಕಂದ ಇಲ್ಲಿ ಕೆಳಗಡೆಯಿಂದ ಎರಡು ಇಂಚ್ ತಗೋಬೇಕು ಪುಟ. ಎರಡು ಇಂಚ್ ತಗೊಂಡು ಇದು ನಾಲ್ಕೂವರೆ ಐದು ಇಂಚ್ನ ತಗೋಬೇಕಿದು. ಆಗ ಈಗ ನೋಡಿ ನೀಟಾಗಿ ರೌಂಡ್ ಬರುತ್ತೆ. ಓಕೆನಾ ಗಂಗಮ್ಮ? ಇದು ಕಾಸ್ಟ್ ಅಂತ ಕೇಳುವಾಗ ಇಲ್ಲಿ ತ್ರೀ ಆ್ಯಂಡ್ ಹಾಫ್ ಇಟ್ಕೋಬೇಕು ಕಂಪಲ್ಸರಿ. ಮುಂದಕ್ಕೆ ಇದಕ್ಕೆ ಇವ್ರಿಗೆ ಮೀಡಿಯಮ್ ಸೈಜ್ ಇದೆ ಅಂದ್ಕೊಂಡು ಎರಡೂವರೆನ ಇಟ್ಟಿದ್ದೀವಿ. ಇದು ಬಾಡಿ ಮೆಜರ್ಮೆಂಟ್ ಕಳಿಸಿದ್ದಾರೆ ನನಗೆ, ಹಾಗಾಗಿ ಆ ಮೆಜರ್ಮೆಂಟಿಗೆ ತಕ್ಕನಾಗಿ ಮಾಡ್ತಾ ಇರೋದು. ಓಕೆನಾ? ಇಲ್ಲಿ ಎರಡೂವರೆ ಹಾಂ ಅದನ್ನೇ ಕೇಳ್ತಾ ಇರೋದು ಕಂಗ. ಇದನ್ನು ಯಾರು ಕ್ವಶನ್ ಕೇಳಿ ಅಂತಂದೆ ಬರುತ್ತಾ ಅಂತ ವೆಯ್ಟ್ ಮಾಡ್ತಿದ್ದೆ. ಓಕೆನಾ? ನನ್ನ ಗಂಗಮ್ಮ ಕೇಳ್ತಾಳೆ ಅಂದ್ಕೊಂಡೆ. ಯಾಕೋ ನಿನ್ ಡೌಟ್ ಇಲ್ವೇನ ಅದ್ರ ಬಗ್ಗೆ? ಈ ಭಾಗ ನಾವು ಮೂರು ಇಂಚ್ ಇಟ್ಕೊಂಡು ಡಾಟ್ ಇಡಿದಾಗ ಈ ಭಾಗ ನಮ್ಗೆ ಕಮ್ಮಿ ಸಿಗುತ್ತೆ. ಓಕೆನಾ? ಆಗ ನಮ್ಗೆ ಇದು ಲೂಸ್ ಆಗಿ ಚೆಸ್ಟ್ ನೀಟಾಗಿ ಕುತ್ಕೊಳ್ಳುತ್ತೆ. ಆದ್ರೆ ಇದು ಕಮ್ಮಿ ಬರುತ್ತೆ. ಸುತ್ತಳತೆ ಕಮ್ಮಿ ಬರಲ್ವಾ ಮ್ಯಾಮ್ ಅಂತೀರಾ? ಇಲ್ಲ, ಸುತ್ತಳ ಇದು ಕಮ್ಮಿ ಬಂದ್ರೂ ಕೂಡ ಇದು ಡಾಟಲ್ಲಿ ಈ ಭಾಗ ಲೂಸ್ ಆಗಿರುತ್ತೆ. ನಮ್ಗೆ ಲಾಸ್ಟಲ್ಲಿ ಕಚ್ಚದಲ್ಲಿ ಒಂದು ಕಾಲು ಇಂಚು ನಮಗೆ ಇಲ್ಲಿ ಕಮ್ಮಿ ಸಿಗುತ್ತೆ ಅಟ್ಯಾಚಿಂಗಲ್ಲಿ. ಆದರೆ ಬೆನ್ನಿಂದ ಬೆನ್ನಲ್ಲಿ ನಾವು ಜಾಸ್ತಿ ಡಾಟ್ ಇಟ್ಕೊಂಡಿರ್ತೀವಲ್ಲ ಅವಾಗ ಸ್ಟ್ರೈಟ್ ಸ್ಟಿಚ್ಚೇ ಬಂದಿರುತ್ತೆ. ಇದೇ ಸೈಜಲ್ಲಿ ಹೊಲ್ದಿದ್ರೆ ಹೊಲ್ದು ತುಂಬ ಹೊಲ್ದಿದ್ದೀನಿ ಕೂಡ, ವೀಡಿಯೋಸು ಇದೆ, ನೀವು ನೋಡಿಲ್ಲ ಅಂದರೆ ಅರ್ಥ ಆಗುತ್ತೆ. ಒಂದು ಅಳತೆ ಬ್ಲೌಸನ್ನು ತೋರಿಸ್ತೀನಿ. ಇರು ಅಳತೆ ಬ್ಲೌಸ್ ನೋಡಿ, ಇದು ಫಾರ್ಟಿ ಸೈಜೇನೆ. ಈ ಭಾಗ ನಾವು ಜಾಸ್ತಿ ಡಾಟ್ ಇಟ್ಕೊಂಡಿದ್ದೀವಿ ಪುಟ, ಅವಾಗ ಇಲ್ಲಿ ಕಮ್ಮಿ ಬಂದಿದೆ. ಹಾಂ, ಈ ಡಾಟು ನಮಗೆ ಇಲ್ಲಿ ಬೆನ್ನಲ್ಲಿ ಇಟ್ಕೊತೀವಲ್ಲ ನಾವು ಅರ್ಧ ಇಂಚು ಡಾಟು, ಆಗ ಅದನ್ನು ಕಾಲು ಇಂಚು ಡಾಟ್ ಇಟ್ಕೊಂಡು ಇದನ್ನು ಸ್ಟ್ರೈಟ್ ಸ್ಟಿಚ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ, ಸ್ಟ್ರೈಟೇ ಬರುತ್ತೆ. ಹಾಂ, ನಾವಿಲ್ಲಿ ಜಾಸ್ತಿ ಡಾಟ್ ತೊಗೊಂಡಾಗ ಅರ್ಧ ಇಂಚು ಬದಲು ಕಾಲು ಇಂಚು ಡಾಟ್ನ ಹಿಡಿಬೇಕು, ಅವಾಗ ನಮಗೆ ಸ್ಟ್ರೈಟೇ ಬಂದಿರುತ್ತೆ, ಈ ಕ್ರಾಸ್ ಏನು ಬಂದಿರಲ್ಲ. ಕೆಲವರು ಅಳತೆಯಲ್ಲಿ ಏನು ಮಾಡ್ತಾರೆ, ಕ್ರಾಸಿಗೆ ಹಾಕಿರ್ತಾರೆ, ಆಮೇಲೆ ಇದನ್ನು ಜಾಸ್ತಿನೇ ಹಿಡ್ದಿರ್ತಾರೆ. ಇದನ್ನು ಜಾಸ್ತಿ ಮಾಡೋದಕ್ಕಿಂತ ಈ ಡಾಟ್ನ ಕಮ್ಮಿ ತೊಗೊಂಡು, ಈ ಸೆಂಟರ್ ಡಾಟ್ನ ಕಮ್ಮಿ ತೊಗೊಂಡು ಈ ರೀತಿ ಸ್ಟ್ರೈಟ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಈ ಭಾಗ ನಮಗೆ ಮೇನ್ ಬೇಕಾಗಿರೋದು ಚೆಸ್ಟ್ ಹತ್ರ ಲೂಸ್ ಬರಬೇಕು. ಓಕೆನಾ? ಇಷ್ಟು ಅರ್ಥ ಆಯ್ತಲ್ಲ. ಓಕೆ, ಡನ್. ನೆಕ್ಸ್ಟು ಪಟ್ಟಿ ಪೀಸು. ಪಟ್ಟಿ ಪೀಸ್ ಬಂದು ಆದಷ್ಟು ಇದರಲ್ಲೇ ಮಾಡ್ಕೊಳ್ಳಿ. ಪಟ್ಟಿ ಪೀಸ್ ನೀವು ಎಷ್ಟು ತೊಗೋಬೇಕು ಮ್ಯಾಮ್ ಅಂತ ಕೇಳ್ಬೋದು. ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ತೊಗೊಂಡಿರ್ತಿರೋ ಕಚ್ಚನ್ನು ಸೇರಿಸಿ ಹನ್ನೆರಡೂವರೆ ತೊಗೊಂಡಿರ್ತೀರ ಅಲ್ವಾ, ಇದರಲ್ಲಿ ಎರಡು ಇಂಚ್ ಕಮ್ಮಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಆದರೆ ನಾವು ರೆಡಿ ಬಂದು ಹೆಂಗಿದ್ರೂ ಇದು ಹತ್ತೂವರೆ ಇರುತ್ತೆ, ಸ್ವಲ್ಪ ಮಿಕ್ಕಿದ್ರೂ ಪರವಾಗಿಲ್ಲ ಅಂತೇಳಿ ನಾನು ಹತ್ತೂವರೆನೇ ತೊಗೊತಾ ಇದ್ದೀನಿ. ಇಲ್ಲಿ ಬಂದು ಮೂರೂವರೆ ಬರಬೇಕು, ಇದು ಕಂಪಲ್ಸರಿ, ಎಲ್ಲರಿಗೂ ಕಾಮನ್ ಮೆಜರ್ಮೆಂಟೇ ಬಂದಿರುತ್ತೆ. ಇಲ್ಲಿಂದ ಮೂರೂವರೆ, ಇಲ್ಲಿ ಎರಡು ಇಂಚು ಬಿಟ್ಟು ಈ ರೀತಿ ಎರಡು ಇಂಚ್ ಬಿಟ್ಟು ಇಲ್ಲಿ ಮೂರು ಇಂಚು ತೊಗೋಬೇಕು. ಓಕೆ, ಲಾಸ್ಟಲ್ಲೂ ಕೂಡ ಮೂರು ಇಂಚೇ ತೊಗೋಬೇಕು. ಈ ಶೇಪು ತೆಗಿಬೇಕು, ಸೈಟ್ ಇದು ಮೂರು ಇಂಚಿಗೆ ಸೈಟ್ ಬರುತ್ತೆ. ನವ್ಯ ನೋಡು ಪುಟ, ಇದನ್ನು ತಪ್ಪು ಮಾಡ್ತಿದ್ದಲ್ಲೋ. ಇದು ಕಂಪಲ್ಸ್, ಹಾಂ ಕಂಪಲ್ಸಲಿ ಶೇಪೇ ಬರಬೇಕು. ಮೈಕ್ ಆಫ್ ಮಾಡಿ, ಮೈಕ್ ಆಫ್ ಮಾಡಿ ಹೇಳ್ತೀನಿ, ಮೈಕ್ ಆಫ್ ಮಾಡಿ ಹೇಳ್ತೀನಿ. ಓಕೆ, ಹೌದು ಕಾಮನ್ ಮೆಜರ್ಮೆಂಟ್ ಇರುತ್ತೆ, ಎಲ್ರಿಗೂ ಸೇಮೇ ಬರುತ್ತೆ ಈ ಮೆಜರ್ಮೆಂಟ್ ತೊಗೊಂಡು ನಾವು ಮಾಡಿದಾಗ. ಕೆಲವ್ರದ್ದು ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ,
ಪಟ್ಟಿ ಪೀಸು ಕೆಲವರು ಚಿಕ್ಕದ್ ಮಾಡ್ಕೊಂಡಿರ್ತಾರೆ, ಇದನ್ನ ಉದ್ದ ತಗೊಂಡು ಅವರು ಇಲ್ಲಿ ಇಷ್ಟೇ ಇಷ್ಟಿರುತ್ತೆ, ನನ್ನ ಅಳತೆಗೆ ಎಷ್ಟೋ ಬಂದಿರುತ್ತೆ ಅದು, ಇಲ್ಲಿ 2 ಇಂಚ್ ಇರುತ್ತೆ, ಆಮೇಲೆ ಇದು ಪಟ್ಟಿ ಪೀಸಲ್ಲಿ 3 ಇಂಚ್ ಇಟ್ಕೊಂಡು ತುಂಬ ಚಿಕ್ಕದ್ ಮಾಡ್ಕೊಂಡಿರ್ತಾರೆ. ಇದನ್ನ ತುಂಬ ಉದ್ದ ಕೊಟ್ಟಿರ್ತಾರೆ, ತುಂಬ ಉದ್ದ ಕೊಟ್ಟರು ಕೂಡ ಚೆನ್ನಾಗಿರಲ್ಲ, ತುಂಬ ಮೋಟ ಕೊಟ್ಟರು ಕೂಡ ಚೆನ್ನಾಗಿರಲ್ಲ, ಮೀಡಿಯಮ್ ಇರಬೇಕು. ನಮಗೆ ಕರೆಕ್ಟಾಗಿ ಚೆಸ್ಟ್ ಎಲ್ಲ ಪೂರ್ತಿ ಕವರ್ ಆಗಿ ಕೂತ್ಕೊಂಡು ಪಟ್ಟಿ ಮಾತ್ರ ಕೆಳಗಡೆ ಕೂತ್ಕೊಂಡಿರಬೇಕು, ಆವಾಗ ನಮಗೆ ಪಟ್ಟಿ ಪೀಸು ನೀಟಾಗಿ ಕೂತ್ಕೊಳ್ಳುತ್ತೆ. ಅವಾಗ ತುಂಬ ಚಿಕ್ಕದಿದ್ದಾಗ ನೀವು ನೋಡಿಕೊಂಡು ಫ್ರಂಟ್ ಲೆಂತ್ ಸ್ವಲ್ಪ ಕಮ್ಮಿ ಮಾಡಿ ದೊಡ್ಡದು ಮಾಡ್ಕೊಳ್ಳಿ ಪಟ್ಟಿ ಪೀಸು. ಫ್ರಂಟ್ ಲೆಂತ್ ಇದು ತುಂಬ ಪಟ್ಟಿನೂ ಅಷ್ಟೇ, ಕೆಲವರು ನಾನು ಅಳತೆ ಬ್ಲೌಸಲ್ಲಿ ನೋಡ್ತೀನಿ, ಇದು 4 ಇಂಚು ಇದು 3.5 ಇಂಚು ಜಾಸ್ತಿ ಬಂದಿರುತ್ತೆ ಪಟ್ಟಿ. ಅಷ್ಟೊಂದು ದೊಡ್ಡ ಪಟ್ಟಿನೂ ಕೊಡಬೇಡಿ, ಅವಾಗ ಫ್ರಂಟ್ ಲೆಂತ್ ಒಂದು ಅರ್ಧ ಇಳಿಸ್ಕೊಂಡು ಪಟ್ಟಿ ಪೀಸ್ನ 3.5-3 ಇಂಚ್ಗೆ ಅಡ ಕರೆಕ್ಟಾಗಿ ಮಾಡ್ಕೊಳ್ಳಿ, ಸರಿ ಬರುತ್ತೆ. ಓಕೆನಾ, ಇವಾಗ ಇದನ್ನು ಕಟ್ ಮಾಡೋಣ. ಓಕೆ, ಇವಾಗ ಇದಾಯ್ತಲ್ವಾ. ಆಮೇಲೆ ಉಕ್ಸ್ ಪಟ್ಟಿ ಕಾಜ ಪಟ್ಟಿ ಇನ್ನೇನು ಗೊತ್ತಿರುತ್ತೆ, ಸ್ಟ್ರೈಟ್ ಕಟ್ ಮಾಡ್ಕೊತೀರ. ಕ್ರಾಸ್ ಪಟ್ಟಿ ಕೆಲವ್ರಿಗೆ ಬಟ್ಟೆ ಸಿಕ್ಕಿರಲ್ಲ, ಪ್ಲೈನ್ ಪೀಸ್ ಇರುತ್ತಲ್ಲ, ಇದರಲ್ಲಿ ನೀಟಾಗಿ ಈ ರೀತಿ ಸ್ಕೇಲ್ ಇರುತ್ತಲ್ಲ, ಇದ್ರ ಲೈನ್ ಹಾಕ್ಕೋಬೇಕು. ಎಷ್ಟಿರಬೇಕು ಮ್ಯಾಮ್ ಅಂದರೆ 1.5 ಇಂಚಸ್ ಆದರೆ ಕರೆಕ್ಟ್ ಆಗುತ್ತೆ, 1.5 ಬೇಡ, ದೊಡ್ಡದಾಗತ್ತೆ. 1.5 ಇಂಚು ಈ ನಾವು ವುಡ್ ಸ್ಕೇಲ್ ತೊಗೊಂಡ್ರೆ ಈ ಸ್ಕೇಲ್ ಎಲ್ಲ 1.5 ಇಂಚಸ್ ಇರುತ್ತೆ, ಕರೆಕ್ಟ್ ಆಗಿರುತ್ತೆ. ಓಕೆ, ಈ ರೀತಿ ಇರುತ್ತೆ. ಓಕೆ, ಈ ರೀತಿ ಇರುತ್ತೆ. ಇದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಒಲಿಬೇಕಾದ್ರೂ ಅಷ್ಟೇ ವಿ ಶೇಪೇ ಬಂದಿರಬೇಕು ಕಂಪಲ್ಸರಿ. ನಾನು 2 ಪೀಸ್ ಕಟ್ ಮಾಡಿ ತೋರಿಸ್ತೀನಿ. ಈ ರೀತಿ ವಿ ಶೇಪಲ್ಲಿ ಬರಬೇಕು, ಕಾಣಿಸ್ತಾ ಇದೆಯಲ್ಲ, ಈ ಥರ ವಿ ಶೇಪಲ್ಲೇ ಬಂದಿರಬೇಕು. ಓಕೆನಾ, ಇವಾಗ ಇಷ್ಟೆಲ್ಲ ಅರ್ಥ ಆಯ್ತಲ್ವೇನ್ರಪ್ಪ. ಓಕೆ, ನೋಡಿದ್ರಲ್ವಾ ಯಾವ ರೀತಿ 40-40 ಫುಟ್ ಸೈಜ್ದು ಆ ಬ್ಲೌಸ್ ಕಟ್ಟಿಂಗ್ ಮಾಡಬೇಕು ಅಂತೇಳಿ. ಇದೇ ರೀತಿ ನಿಮ್ಗೆ ಯಾವುದಾದ್ರೂ ಆ ಸೈಜಲ್ಲಿದ್ದರೆ ನೀವು ಖಂಡಿತ ಇದೇ ಮೆಜರ್ಮೆಂಟ್ ಫಾಲೋ ಮಾಡ್ಕೊಳ್ಳಿ. ನಿಮ್ಮ ಫ್ರಂಟ್ ಡೀಪು ಬ್ಯಾಕ್ ಡೀಪು ನಿಮ್ಮ ಆಪ್ಷನ್ನು, ಸ್ವಲ್ಪ ಜಾಸ್ತಿ ನಾರ ತೊಗೋಬೋದು, ಸ್ವಲ್ಪ ಕಮ್ಮಿ ನಾರ ತೊಗೋಬೋದು, ನೀವು ತೊಗೊಂಡು ನೀವು ಕಟ್ ಮಾಡ್ಕೋಬೋದು. ಇನ್ನು ಮಿಕ್ಕಿದ್ದೆಲ್ಲ ಸೇಮೇ ಇರುತ್ತೆ, ನೆಕ್ಕು ಶೋಲ್ಡ್ರು ಸ್ಲೀವ್ ಆದ್ಮೂಲ್ ಸೈಡ್ ಎಲ್ಲ ಸೇಮೇ ಇರುತ್ತೆ. ಬೆನ್ನಿನ ಉದ್ದ ಬೇಕಾದರೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು, ನಿಮ್ಗೆ ಕಮ್ಮಿ ಬೇಡ. 40-42 ಸೈಜಲ್ಲಿ ಕಮ್ಮಿ ಇದ್ದರೆ ಫುಲ್ ಮೇಲೆ ಬಂದುಬಿಡುತ್ತೆ, ಹಾಗಾಗಿ ಇನ್ನೂ ಲೆಂತ್ ತೊಗೊಳ್ಳಿ ಹೊರತು ಕಮ್ಮಿ ತೊಗೊಳಕ್ಕೆ ಹೋಗಿದ್ದೀನಲ್ವ, 14 ವರೆಗಿಂತ ಕಮ್ಮಿ ತೊಗೊಳಕ್ಕೆ ಹೋಗ್ಬಿಡಿ, ತುಂಬ ಮೇಲೆ ಬಂದುಬಿಡುತ್ತೆ, ಚೆನ್ನಾಗಿ ಕಾಣಿಸಲ್ಲ, ಬರೀ ಇಲ್ಲ ಅರ್ಧ ಬೆನ್ನೇ ಕಾಣ್ತಾ ಇರುತ್ತೆ. ಹಂಗಾಗಿ ಉದ್ದ ತೊಗೊಳ್ಳಿ, ಇಲ್ಲ 15 ತೊಗೊತೀರ 15.5 ತೊಗೊತೀರ ಅದು ನಿಮಗೆ ಬಿಟ್ಟಿದ್ದು. ಓಕೆನಾ, ಮತ್ತು ಸ್ಲೀವ್ನು ಅಷ್ಟೇ, ಇಷ್ಟೇ ಉದ್ದ ಬೇಕು ಅಂತೇನಿಲ್ಲ. ಸ್ಲೀವ್ ವೀಡಿಯೋಸ್ ತುಂಬಾ ಹಾಕಿದ್ದೀನಿ ಸರ್, ನೀವು ಏನೇ ಬೇಕು ಅಂದ್ರೆ ಇಷ್ಟೇ ಕಂಡ್ರೆ ತೋಳಿನ ಉದ್ದ ಈ ಸೈಡ್ ತೊಗೊಳ್ಳಿ, ತೋಳಿನ ಸುತ್ತಳತೆ ಈ ಸೈಡ್ ತೊಗೊಳ್ಳಿ, ಇದು ಕೆಳಭಾಗ 2.5 ಇಂಚೋ ಇಲ್ಲ 2 ಇಂಚೋ ಕಮ್ಮಿ ಮಾಡ್ಕೊಂಡು ಈ ಶೇಪ್ ತೆಗೀರಿ ಅಷ್ಟೇ, ಎಲ್ಲ ಸೇಮೇ ಇರುತ್ತೆ, ಏನೂ ಚೇಂಜಸ್ ಇರಲ್ಲ. ನಿಮ್ಗೆ ಅನಿಸುತ್ತೆ ಅಯ್ಯೋ ಈ ಕಷ್ಟ, ನಾನು ಯಾವುದು ಕಷ್ಟ ಇಲ್ಲ, ಕಲಿಯೋರು ಅಷ್ಟೇ ಕಷ್ಟ, ಕಲಿತಾದ್ಮೇಲೆ ಆರಾಮ್ಸೆ ಹೊಲಿಬೋದು ನೀವು. ಓಕೆ ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.